हलो स्टूडेंट्स वेलकम टू साइंस स्टडी सर्कल सुमार जन केल्ते बैंगलोर यूनिवर्सिटी एफआरसी अंदर फाइनेंशियल रिपोर्टिंग एंड कॉर्पोरेट डिस्क्लोजर बगे वीडियो सर अदे टाइम बंद नमेंगे फाइव यूनिट नमेंगे फर्स्ट फिफ्थ यूनिट स्टार्ट आ फिफ्थ यूनिट ऐन अगर कंसोलिडेटेड फाइनेंशियल स्टेटमेंट्स IND/AS 27 अंत See what is consolidated financial statement. Consolidated andre group anta heli. Andre more than one company balance sheet na. Andre ondu kintlo hech balance sheet. Andre say for example X company, Y company, Z company. Moor company kintlo balance sheet na. Assets na, liabilities na, share capital na, reserves na, yalla yen maduttakantado combined aage. कंसोलिडेटेड आगे प्रिपेयर बैलेंस शीट ना कंसोलिडेटेड बैलेंस शीट करी सर नमगे संदर्भदल्ली व्हेन डू वी रिक्वायर टू प्रिपेयर कंसोलिडेटेड फाइनेंशियल स्टेटमेंट्स प्रिपेयर संदर्भ बरुत्ते नमगे एग्जांपल एग्जांपल्स कोट्टिदीनि एक्स वाई जेड नावु ओंदु एग्जांपल अल्ली एक्स कंपनी दोड कंपनी कंपनी वै कंपनी शेर्स पर्चेस जेड कंपनी शेर्स पर्चेस सर एस्ट शेर्स पर्चेस सर अंतर वै कंपनी शेर्स मोर दैन 50% शेर्स जेड कंपनी शेर कैपिटल मोर दैन 50% शेर्स एक्स कंपनी पर्चेस आग एक्स कंपनी ना होल्डिंग कंपनी अंत एक्स कंपनी ना होल्डिंग कंपनी अंत वाई मत्ते जेड कंपनी ना सब्सिडरी कंपनी अंत होल्डिंग कंपनी आगबेकु अंत कंपनी बेरे कंपनिया बेरे एंटिटीया मोर दैन 50% पेड अप शेयर कैपिटल पर्चेस माडिदे आदल्ली एक्स कंपनी ना नावु होल्डिंग कंपनी अंत कंपनी सेल माड़ता है अंत कंपनी सब्सिडरी कंपनी अंत इली नमगे वन सारी एक्स वाई जेड कंपनी ग्रूप आदागा अथवा ग्रूप आगोके मुंचे सी ग्रूप आगोदिके मुंचे एक्स कंपनी सेपरेट फाइनेंशियल स्टेटमेंट्स प्रिपेयर माड़ता है वाई कंपनी सेपरेट माड़ता है Z कंपनी कूड़ा सेपरेट माड़ता सेपरेट प्रिपेयर फाइनेंशियल स्टेटमेंट ना स्टैंड अलोन फाइनेंशियल स्टेटमेंट्स अंत व्हाट इज दैट स्टैंड अलोन फाइनेंशियल स्टेटमेंट्स अंद्रे फाइनेंशियल स्टेटमेंट्स प्रिपेयर असेट्स लायबिलिटीज डिस्क्लोज फाइनेंशियल स्टेटमेंट स्टैंड अलोन अंत वन सारी एक्स कंपनी वाई मत्ते जेड कंपनी या मोर दैन 50% पेड अप शेयर कैपिटल पर्चेस मेले नमगे कंसोलिडेटेड फाइनेंशियल स्टेटमेंट्स प्रिपेयर संदर्भ बरुत्ते नावु कंसोलिडेटेड फाइनेंशियल स्टेटमेंट्स IND/AS 27 अंत हेळ्तीवि इन्नेनु इल्ल इदरल्लि तुंबा ईजी आगिदे निमगे ई ओंदु चाप्टर अल्लि नन गोत्तिरो प्रकार 15 टू 20 मार्क्स बरो चांसेस इरुत्ते ओकेना ईग फर्स्ट ओंदु प्रॉब्लम माडोदक्के ट्राई माडि आ गाइस एफआरसीबी नल्लि मोदलने प्रॉब्लम फर्स्ट प्रॉब्लम ना नावु स्टैंड अलोन आदाग हेगे नावु फाइनेंशियल स्टेटमेंट्स ना प्रेजेंट माड्तीवि अन्नोदन्न नोडोण ओंदु क्वेश्चन इदे नोडि H Limited acquired shares of S Limited, for which H company paid a cash consideration of 50 lakh rupees. In that, 10,000 rupees payable immediately and the balance payable equally in 2 years. Discount factor at 15% per annum. Compute the value of investment to recognize in separate financial statement. ನೋಡಿ ಇಲ್ಲಿ ಸೆಪರೇಟ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸೋ ಸೆಪರೇಟ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಮಾಡಬೇಕಾದ್ರೆ
ನಮಗೆ ಏನೇನ್ ಬರುತ್ತೆ ಹೆಂಗ್ ಮಾಡಬೇಕು ನೋಡಿ ಎಚ್ ಕಂಪನಿ ಎಸ್ ಕಂಪನಿ ಶೇರ್ಸ್ ನ ಪರ್ಚೇಸ್ ಮಾಡಿದೆ ಪರ್ಚೇಸ್ ಮಾಡಿರೋದಕ್ಕೆ ಒಟ್ಟು 50 ಲಕ್ಷ ರೂಪೀಸ್ ಕನ್ಸಿಡರೇಷನ್ ಕೊಡ್ತಾ ಇದ್ದಾರೆ ಇದರಲ್ಲಿ ಇಮಿಡಿಯೇಟ್ ಆಗಿ 10 ಲಕ್ಷ ರೂಪೀಸ್ ಕೊಡ್ತಾ ಇದ್ದಾರೆ ಕ್ಯಾಶ್ ಅಲ್ಲಿ ಇನ್ನು ಉಳಿದಿದ್ದ 40 ಲಕ್ಷ ರೂಪೀಸ್ ಅನ್ನ ಅವರು 2 ಇನ್ಸ್ಟಾಲ್ಮೆಂಟ್ಸ್ ಅಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ ಅದನ್ನೇ ಹೇಳ್ತಾರೆ ಪೇಬಲ್ ಈಕ್ವಲಿ ಇನ್ 2 ಇಯರ್ಸ್ 2 ಇನ್ಸ್ಟಾಲ್ಮೆಂಟ್ಸ್ ಅಲ್ಲಿ ಅಥವಾ 2 ಇಯರ್ಸ್ ಅಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ ಹಾಗಾದ್ರೆ ವಾಟ್ ಇಸ್ ದಿ ಟೋಟಲ್ ಕಾಸ್ಟ್ ಆಫ್ ಇನ್ವೆಸ್ಟ್ಮೆಂಟ್ ಎಚ್ ಕಂಪನಿಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಆಗುತ್ತೆ ನೋಡಿ ಎಚ್ ಕಂಪನಿ ಇಮಿಡಿಯೇಟ್ ಆಗಿ 10 ಲಕ್ಷ ರೂಪಾಯಿ ಮಾತ್ರನೇ ಕೊಡ್ತಾ ಇರೋದು ಇನ್ನ 40 ಲಕ್ಷ ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ಇದ್ರೆ 20 ಲಕ್ಷ ಫಸ್ಟ್ ಇಯರ್ ಅಲ್ಲಿ ಇನ್ನ 20 ಲಕ್ಷ ಸೆಕೆಂಡ್ ಇಯರ್ ಅಲ್ಲಿ ಕೊಡ್ತಾ ಇದ್ದಾರೆ ಅವರು ಇಮಿಡಿಯೇಟ್ ಆಗಿ ಏನು ಕೊಡ್ತಾ ಇಲ್ಲ ಸೊ ಹಾಗಾದ್ರೆ ನೋಡಿ ನಾನು ಇವತ್ತು ನಾಳೆ 10 ರೂಪಾಯಿ ಬರಬೇಕು ಅಂದ್ರೆ ನಾನು ಇವತ್ತು ಮಿನಿಮಮ್ ಎಷ್ಟು ರೂಪಾಯಿ ಹಾಕಿರಬೇಕು 8 ರೂಪಾಯಿ ಹಾಕಿರಬೇಕು ಅಥವಾ 9 ರೂಪಾಯಿ ಹಾಕಿರಬೇಕು ಅಂದ್ರೆ ನಾವು ಏನು ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ಪ್ರೆಸೆಂಟ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಬೇಕು ಇದನ್ನ ಇನ್ನೊಂದು ಸರಿ ಹೇಳ್ತೀನಿ ನೋಡಿ ನನಗೆ ನಾಳೆ 10 ರೂಪೀಸ್ ದುಡ್ಡು ಬರಬೇಕು ಅಂದ್ರೆ ಇವತ್ತು ನಾನು 9 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಇವತ್ತು 9 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಳೆ 10 ರೂಪಾಯಿ ಬರುತ್ತೆ ಇಲ್ಲಿ ಇವರು ಎಷ್ಟು ಕೊಡ್ತಾ ಇದ್ದಾರೆ 20 ಲಕ್ಷ ರೂಪೀಸ್ ಫಸ್ಟ್ ಇಯರ್ ಎಂಡ್ ಅಲ್ಲಿ ಕೊಡ್ತಾರೆ ಅಂದ್ರೆ ಎಂಡ್ ಅಲ್ಲಿ 20 ಲಕ್ಷ ರೂಪಾಯಿ ಆದ್ರೆ ಬಿಗಿನಿಂಗ್ ಅಲ್ಲಿ ಫಸ್ಟ್ ಇಯರ್ ಅಲ್ಲಿ ಎಷ್ಟು ಆಗುತ್ತೆ ಹಾಗೆ ಸೆಕೆಂಡ್ ಇಯರ್ ಎಂಡ್ ಅಲ್ಲಿ 20 ಲಕ್ಷ ರೂಪೀಸ್ ಕೊಟ್ರೆ ಬಿಗಿನಿಂಗ್ ಆಫ್ ದ ಸೆಕೆಂಡ್ ಇಯರ್ ಅಲ್ಲಿ ಎಷ್ಟು ಇರುತ್ತೆ ಅದಕ್ಕೆ ನಾವು ಡಿಸ್ಕೌಂಟ್ ಫ್ಯಾಕ್ಟರ್ ಪ್ರೆಸೆಂಟ್ ವ್ಯಾಲ್ಯೂ ಫ್ಯಾಕ್ಟರ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ ಹಾಗಾದ್ರೆ ಇದಕ್ಕೆ ಆನ್ಸರ್ cost of investment is equals to initial payment plus present value of deferred payments ಅಂದ್ರೆ ಇನಿಷಿಯಲ್ ಆಗಿ 10 ಲಕ್ಷ ರೂಪೀಸ್ ಕೊಡ್ತಾ ಇದ್ವಿ ಪ್ಲಸ್ ಡೆಫರ್ಡ್ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಡೆಫರ್ಡ್ ಪೇಮೆಂಟ್ ಡೆಫರ್ಡ್ ಅಂದ್ರೆ ಏನು ಫ್ಯೂಚರ್ ಅಲ್ಲಿ ಅಂದ್ರೆ 2 ವರ್ಷದಲ್ಲಿ ಎಷ್ಟೆಷ್ಟು ಕೊಡ್ತಾ ಇದೀವಿ 40 ಲ್ಯಾಕ್ಸ್ ಅನ್ನ ಡಿವೈಡೆಡ್ ಬೈ 2 ಮಾಡಿದ್ರೆ 20 ಲ್ಯಾಕ್ ರುಪೀಸ್ ಒನ್ ಇನ್ಸ್ಟಾಲ್ಮೆಂಟ್ ಫಸ್ಟ್ ಇಯರ್ ಅಲ್ಲಿ ಇನ್ನ 20 ಲ್ಯಾಕ್ ರುಪೀಸ್ ಅನ್ನ ಸೆಕೆಂಡ್ ಇಯರ್ ಅಲ್ಲಿ ಕೊಡ್ತಾ ಇದೀವಿ ಆದ್ರೆ ನಮಗೆ ಏನಂತ ಇದೆ 15% ಡಿಸ್ಕೌಂಟ್ ಫ್ಯಾಕ್ಟರ್ ಅನ್ನು ಕೊಡ್ತಾ ಇದೀನಿ ಅಂತ ಹೇಳ್ತಾರೆ ಹಾಗಾದ್ರೆ ಡಿಸ್ಕೌಂಟ್ ಫ್ಯಾಕ್ಟರ್ ನ ಹೆಂಗ್ ಕಂಡು ಹಿಡಿಯೋದು ಇದನ್ನ ನಾವು ಫೈನಾನ್ಶಿಯಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಮಾಡಿದೀವಿ ಹೆಂಗ್ ಮಾಡೋದು ಅಂದ್ರೆ 1/1.15 ಅಂತ ಇಸ್ ಈಕ್ವಲ್ಸ್ ಟು 1 ವರ್ಷ ಇಸ್ ಈಕ್ವಲ್ಸ್ ಟು 2 ವರ್ಷ ಮಾಡಿದ್ರೆ ನಮಗೆ 0.869 ಹಾಗೆ 0.756 ಬರುತ್ತೆ 0.869 0.756 ಹಾಗಾದ್ರೆ ನಾವು 20 ಲ್ಯಾಕ್ಸ್ ಇಂಟು 0.869 ಪ್ಲಸ್ 0.756 ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಇದು 10 ಲ್ಯಾಕ್ ರುಪೀಸ್ ಬರ್ತಾ ಇದೆ 20 ಲ್ಯಾಕ್ಸ್ ಇಂಟು 0.869 ಮಾಡಿದ್ರೆ 17,38,000 ರುಪೀಸ್ ಬರ್ತದೆ ಹಾಗೆ 20 ಲ್ಯಾಕ್ಸ್ ಇಂಟು 7.56 ಮಾಡಿದ್ರೆ 15,12,000 ಬರುತ್ತೆ ಹಾಗಾದ್ರೆ ಟೋಟಲ್ ಆಗಿ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ನಮಗೆ 42,50,000 ರುಪೀಸ್ ಬರುತ್ತೆ 42,50,000 ಇದನ್ನ ಕಾಸ್ಟ್ ಆಫ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ ಅಂದ್ರೆ ನಮಗೆ 2 ವರ್ಷದ ನಂತರ 40,000 ಕೊಡ್ತೀವಿ ಅದರ ಬೆಲೆ ಎಷ್ಟಾಗುತ್ತೆ 32,50,000 ಆಗುತ್ತೆ ಆದ್ರೆ ನಾವು ಕೊಡ್ತಕ್ಕಂಥದ್ದು ಎಷ್ಟು 40,000 ಅಂದ್ರೆ ಇವತ್ತಿನ 32,50,000 ನಾಳೆಗೆ ಅಂದ್ರೆ 2 ವರ್ಷದ ಎಂಡ್ ಅಲ್ಲಿ ಎಷ್ಟಾಗುತ್ತೆ 40,00,000 ಆಗುತ್ತೆ ಅದರ ಅರ್ಥ ಅದು ಓಕೆನಾ ಈಗ ಒಂದು ಜರ್ನಲ್ ಎಂಟ್ರಿ ಕೊಡ್ಬೇಕು ಏನ್ ಜರ್ನಲ್ ಎಂಟ್ರಿ ಕೊಡ್ತೀವಿ ಯಾಕೆ ಅಂದ್ರೆ ನಾವು ಜರ್ನಲ್ ಎಂಟ್ರಿ ಮುಖಾಂತರನೇ ಬುಕ್ಸ್ ಅಲ್ಲಿ ಒರಿಜಿನಲ್ ಬುಕ್ಸ್ ಆಫ್ ಎಂಟ್ರಿ ನಲ್ಲಿ ಎಂಟ್ರಿ ತೋರಿಸ್ತಕ್ಕಂಥದ್ದು ಇನ್ವೆಸ್ಟ್ಮೆಂಟ್ ಇನ್ ಸಬ್ಸಿಡರಿ ಕಂಪನಿ ಅಕೌಂಟ್ ಡೆಬಿಟ್
investment in subsidiary company account debit. ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದೀವಿ? 42,50,000 ರುಪೀಸ್. ಎಷ್ಟು ಇಮಿಡಿಯೇಟ್ ಆಗಿ ಕ್ಯಾಶ್ ಕೊಡ್ತಾ ಇದೀವಿ ಅಂದ್ರೆ ಟು ಬ್ಯಾಂಕ್ ಅಕೌಂಟ್ 10 lakh ರುಪೀಸ್ ಇಮಿಡಿಯೇಟ್ ಆಗಿ ಕ್ಯಾಶ್ ಕೊಡ್ತಾ ಇದೀವಿ. ಇನ್ನು ಎಷ್ಟು ಅಮೌಂಟ್ ಕೊಡಬೇಕು ಅಂತ ಹೇಳಿದ್ರೆ 32,50,000. ಇದನ್ನ ಫೈನಾನ್ಸ್ ಲಯಬಿಲಿಟಿ ಅಂತ ಕರೀತೀವಿ. ಫೈನಾನ್ಸ್ ಲಯಬಿಲಿಟಿ ಅಕೌಂಟ್ 32,50,000 ರುಪೀಸ್. ಈ ಒಂದು ಜರ್ನಲ್ ಎಂಟ್ರಿ ತೋರಿಸಬೇಕಾಗುತ್ತೆ. ಬೀಯಿಂಗ್ ಇನ್ವೆಸ್ಟ್ಮೆಂಟ್ being investment in subsidiary company is recorded. ನೋಡಿ, ರೆಕಾರ್ಡ್ ಮಾಡಿರ್ತಕ್ಕಂಥದಕ್ಕೆ ಪ್ರೂಫ್ ಇದು. ಇಷ್ಟು ಮಾಡಿದ್ರೆ ನಿಮಗೆ 5 marks ಬರುತ್ತೆ.